ಲಿಮೋನಿ ಸುತ್ತು ಸುತ್ತು ಕಂಗಲ ಮಾತಿಲ್ಲ ಕತಿ ಇಲ್ಲ Sundri, I love you. Madami Sundri, I love you. Sundri, I love you. Madami Sundri, I love you. ಗೆಳತಾನ ಮರದ ಮರಗ ಹೆಂಗ ಬಂತ ಗೆಳತಿ ಮನಸರ ಹೆಂಗ ಬಂತ ಗೆಳತಿ ನನಗ ಐತಿ ನಿನ್ನ ಕ್ರಾಂತಿ ಮೊದಲ ಮಾಡಿದ ಕಲ್ತಿ ಈಗ ಮರತ ನನ್ನ ಹೊಲ್ತಿ ಮತ್ತೆ ಕಾಲ ಬಲ್ತಿ ಗೆಳತನ ಅಗಲಿ ಹೊಲ್ತಿ ಗೆಳೆಯ ಹೇಳ್ತಿದೆ ಗುಡಿ ಗುಡಿ ತಂದ ಗುಡಿ ಸಲ್ಲ ಬಡ ಬಡ ಬಾಗಿಲ ಕಣ್ಣಿ ನೀನು ಬಂದ ಮುಲ್ಲ ಮಹಾಡಿ ನನ್ನ ಗುಡಿಸಲು ಜಲ್ಲ ಒಂದು ಅಲ್ಲೇಡಿ ಮಗಿದಾಡ ಕಲ್ಲ ಮುಲ್ಲ ಮಹಾಡಿ ನನ್ನ ಗುಡಿಸಲು ಜಲ್ಲ ಒಂದು ಅಲ್ಲೇಡಿ ಮಗಿದಾಡ ಕಲ್ಲ पंच जबर बहनी माया न ಎಷ್ಟರ ಐತಿ ನಿನ್ನ ಕೋರಿ ಎಷ್ಟರ ಐತಿ ನಿನ್ನ ಕೋರಿ ಗದಲಗ ಬಂದ ಸಿಕ್ಕಿದಿ ಮಾವ ಆಗುದು ಮೈ ಕೈ ನೋವ ತಡ್ಕೊಳ್ಳಬೇಕ ಈಗ ನೋವ ಗದಲಗ ಬಂದ ಸಿಕ್ಕಿದಿ ಮಾವ ಆಗುದು ಮೈ ಕೈ ನೋವ ತಡ್ಕೊಳ್ಳಬೇಕ ಈಗ ನೋವ ಕೆಂಪನ ಗಲ್ಲದ ಪೋರಿ ಕೆಂಪನ ಗಲ್ಲ ಕೆಂಪನ ಗಲ್ಲದ ಪೋರಿ ಮೈ
ಜೋಕಾಲಿ ಆಡೋಣ ಜೋಡಿಲಿ ಜೋಡಿಗೆ ಜೋಕಾಲಿ ಆಡುವ ಹೊರತಲಿ ನನ್ನ ಮನದಲ್ಲಿ ವಿಚಾರ ಏನಾರ ನಮಗ ನಾಡಿ ಏನಾರ ನಮಗ ನಾಡಿ ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ ನನ್ನ ಮಗಳ ಬಳ್ಳಿ ಚುಕ್ಕೆ ಬಬಲಾದಿ ಜಾತ್ರೆಗೆ ಬಾ ಅಕ್ಕಾಲ ಮಗಳಂದೈತು ಬಾ ಗಂಡ ಮೆರವಲಂದೈತು ಬಾ ಗಂಡ ಮೆರವಲಂದೈತು ಬಾ ಬಳ್ಳಿ ಚುಕ್ಕೆ ಬಬಲಾದಿ ಜಾತ್ರೆಗೆ ಬಾ ಅಕ್ಕಾಲ ಮಗಳಂದೈತು ಬಾ ಗಂಡ ಮೆರವಲಂದೈತು ಬಾ ಗಂಡ ಮೆರವಲಂದೈತು ಬಾ ನೀ ಸಿಗಲಿಲ್ಲ ಅಂತ ನನಗ್ ಬೇಜಾರೇನಿಲ್ಲ ಸುಖವಾಗಿರಬೇಡ, ಮುಂದಿನ ಬಾಳೆಲ್ಲ. ಓ ಗೆಳೆಯ, ಓ ಗೆಳೆಯ, ಮರೆದಿಲ್ಲ ಹೋಗ ನಿನ್ನ ಪ್ರೀತಿ. ಗೆಳೆಯ, ನಿನ್ನ ನಾಡು ರಾಗ. ಕಂಬಳಿ ಬುಡಕನಿ ಹಾಸ ಕಂಬಳಿ ಬುಡಕಲಿ ಹಾಸ ಕಂಬಳಿ ಬುಡಕಲಿ ಹಾಸ
ಮಾತೆ ಬಸನು ಏನಪ್ಪ ದೋಸ್ತ ರಜೌಲಿ ಹೇಳ್ರಿ ಬಾಬಡಾಣಿ ಅಂತ ನಡು ರಸದಾಗ ವಿಚಾರ ಮಾಡಾಕತ್ತಿಯಲ್ಲ ಮತ್ತ ಸುರ್ರು ಮಾಡಿ ಎಲ್ಲ ನೀನು ರಾಟಿ ಮಾಡ್ತೀನಿ ಸಿಂಗಾರಿ ರಾಟಿ ನೀವ ಬೇಕು ಉಳ್ದಿದ್ ಕೇಳಕ್ಕೆ ನನಗೊಂದು ಊರಿಗೊಂದು ಚಿಂತೆ ಅಂದ್ರೆ ಉಡಗಾಳಿ ಒಂದು ಚಿಂತೆ ಅಂದಂಗ ನನಗೊಂದು ಚಿಂತೆ ಐತಿ ನಿನಗೊಂದು ಚಿಂತೆ ಐತಿ ಏನ್ ಮಾಡಿ ಎಲ್ಲಾರು ಬರೀ ಅರಿಬಿ ಹೊಲ್ಸ್ಕೊಂಡ್ ಹೋಗ್ತಾರ ಬರೀ ರೊಕ್ಕನ ಕೊಡವಲ್ರಾಗ್ಯಾರ ಯಾಕ ಬರೇ ಉದ್ರಿ ಆಗತ್ತಂತ ಹೇಳಿ ಒಲಿಯೋದ ಬಂದ್ ಮಾಡಿಬಿಟ್ಟಿಯನ ಹೋಗ್ಲಿ ಬಿಡ ಮಾಮ ಇವತ್ತಲ್ಲ ನಾಳೆ ಕೊಟ್ಟೆ ಕೊಡ್ತಾರ ಅಂದಂಗ ಮಾಮ ಹೇಳ ನಂದೊಂದ್ ಐತಿ ಏನದ ಚೂಡಿದಾರ್ ಪೀಸ್ ಹೊಲದು ಕೊಡ್ತಿ ಅನ್ಮ ಕೇಳ್ತಾಳಿಲ್ಲ ಅನ್ಕೊಂಡಿದ್ ನಾನು ಮಾನ್ಯ ನಿಮ್ಮ ಅಪ್ಪ ಸೀತಾಪತಿ ಚಡ್ಡಿ ಹೊಲ್ಸ್ಕೊಂಡ್ ಹೋಗ್ಯಾನು ಅದ್ರ ರೊಕ್ಕ ನನಗೆ ಕೊಟ್ಟಿಲ್ಲ ನೀವು ಹೋಗ್ಬೇಕು ಬಂದೆ ಏನು ಎಲ್ಲಿದ್ ಕೊಡ್ಲಿ ಹೊಲದು ಬಾಯಿನ ಮಾತೆತ್ತ ರೊಕ್ಕ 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 ಅಂತ ಸಾಯ್ತಿಯಲ್ಲ ನಮ್ಮಪ್ಪ ಕೊಡ್ಲಾರ್ದ ನಿಗ್ರ ರೊಕ್ಕನ ಅಂತ ತಿಳಿದೇನ ಕೊಟ್ಟೆ ಕೊಡ್ತಾವನ ಒಟ್ಟ ನೀವು ಮನೆತಾನೆಲ್ಲ ಬರೀ ಬಿಟ್ಟಿ ಮನುಷ್ಯರ ಕಾಣ್ತೀರಿ ಅಂತ ಏನ್ ಮಾಡೋದು ಸಿಂಗಾರಿ ಒಟ್ಟ ಬಿಟ್ಟಿ ಮನುಷ್ಯರ ಕಾಣ್ತೀರಿ ಹೆಂಗ್ ಏನ್ ಮಾಡೋದು ಸಾಕಾಗೈತಿ ಹೋಗಿ ಬಿಡದ ವಿಷಯ ಇದ ಖುಷಿ ಒಳಗ ಒಂದ ಮದ್ವಿ ಸುದ್ದಿ ತೆಗದ್ರ ಆತಕಿ ಮದ್ವಿ ಅಂದ್ರ ನೋಡ್ರಿ ಮಂಗ್ಯಾನಂಗ ಮಾಡ್ತಾನ ನೀವು ಯಾಕ್ಲೆ ನಿನಗೂ ಚಾಲೋ ಆತನ ಸುಡುಗಾಡ್ ಚಳಿ ಯಾಕ ಸಿಂಗಾರಿ ಮದ್ವಿ ಸುದ್ದಿ ತೆಗ್ಯಾನ ಯಾಕೋ ಮೈಯಾಗ ತಳಮಳ ಆಗ್ಲಾಕತ್ತೈತೇನ ಆಗತ್ತ ಮತ್ತ ನಿನಗ ಅಲ್ಲ ನನಗ ಹೆಣ್ಣು ನಾನ ಹೆಣ್ಣು ನನಗ ಹಿಂಗ ಮಾಮ ನೋಡುನು ಇನ್ನ ನೀ ಗಂಡಸ ಮಾಮ ನೋಡು ನಿನಗೆ ಹೆಂಗ ಆಗಬಾರದು ಅಂತ ಮೇಡಮ್ ಮಾರ ಏನ್ ಮಾಡ್ಲಿ ಸಿಂಗಾರಿ ನಿನ್ ಮದ್ವಿ ಸುದ್ದಿ ತೆಗ್ಯಾನ ನಿನಗ ಒಟ್ಟ ಯಾಕೋ ತಳಮಳ ಆಗಾಕತ್ತೈತಿ ನಿನಗ ಹಂಗ ಆಗದ್ರ ಏನ್ ವಿಚಾರ ಮಾಡ್ಲಾಕತ್ತೈತಿ ಹಂಗಲ್ಲ ಮದ್ವಿ ವಿಚಾರ ನಮ್ಮಪ್ಪ ಹೆಂಗ ತಿಳಿಸೋದಂತ ವಿಚಾರ ಮಾಡಾಕತ್ತೀನಿ ತಿಳಿಸಲ್ಲ ನಿಮ್ಮ ಅಪ್ಪ ವಿಚಾರ ತಿಳಿಸ್ಲ ತಿಳಿಸೇ ಬಿಡ್ಲೆ ಆತ್ ಬಿಡು ಸಂತೋಷ ಆಗತ್ತಂತೇಳಿ ಜಾಸ್ತಿ ಖುಷಿ ಬೇಡ ಖುಷಿ ಪಡಬೇಡ ಮತ್ತ ಜಾಸ್ತಿ ಸಂತೋಷ ಆತ ನಿಗರವಾದಿ ಅಂದ್ರ ಆಮೇಲೆ ನಾ ಯಾರ ಜೊತೆ ಮಾಡ್ಲಿ ಸಂಸಾರ ಸಿಂಗಾರಿ ಸಂಸಾರ ನನ್ ಬಾಳ ನೆನಪು ಖುಷಿ ಆತು ಇದ ಖುಷಿ ಆಗ ಬಡಿಲ್ಲ ಡ್ಯಾನ್ಸ್ ಆತ್ ಬಿಡು ನೀ ಗದ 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 ನಡಗಾಕತ್ತಿ 3 ಗಂಟೆ ಆಗೈತಿ ಒಟ್ಟು ತಂಡ್ಯಾಗ ತಿಂಡಿ ಹಬ್ಬಸುದ
ಕಂಗ್ರಾಚುಲೇಷನ್. ಯಾಕೆ ಬಾರಿಸ್ತಿ ಅವಂದು ಪುಂಗಿನ ಹೇಳೋ ಒಂದಲ್ಲಿ ಸುಳ್ಳ ಬಾರಿಸ್ತಿ ಕೈ ಬ್ಯಾನ್ ಹಾಕೋ ನಿನಗ ಹುಂಗೆ ಐತರ ತಡೆಯಂಗಿಲ್ಲ ಏ ಸಿಂಗಾರಿ. ತಡೆಯಲ್ಲ ನಡಿ ನಾವ ಬರ್ತಾನ ರಜೌಲಿ ಪ್ರೀತಿಯ ಪರಿಮಳ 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 ಹರಿ ಹೊತ್ತ ಗೆಳೆಯ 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 ಕಳವಳ ಕಳವಳ ಹರಿ ಹೊತ್ತ ಗೆಳೆಯ ಗೆಳೆಯ ಪ್ರೀತಿಯ ಪರಿಮಳ ಹರಿ ಹೊತ್ತ ಗೆಳೆಯ ಮನಸ್ಸಿಗೆ ಕಳವಳ ಹರಿ ಹೊತ್ತ ಗೆಳೆಯ ಬರ ಅದರದ ಮರಿಯಲ್ಲ ಗೆಳೆಯ ಬರ ಅದರದ ಮರಿಯಲ್ಲ ಗೆಳೆಯ ಮರಿಯಲ್ಲ ಗೆಳೆಯ ಮರಿಯಲ್ಲ ಗೆಳೆಯ ಅದು ಬಂದರದ ಪದದಲ್ಲಿ ಗೆಳೆಯ ಪದದಲ್ಲಿ ಗೆಳೆಯ ಪದದಲ್ಲಿ ಗೆಳೆಯ ಬದಕ್ ಬಿಡು ಸತ್ತ ಬಿಡು ಹೋಗಿ ಆತ ಸತ್ತರ ಸಿಂಗಾರಿ. ಸಾಯಿ ನೀ ಎತ್ತಿಲದ ನಾಯಿ ನಡಬಾರ ಕಟ್ಟಿದಿ ಕೈ. ಸತ್ತರ ಸಾಯಿ, ನೀ ಎತ್ತಿಲದ ನಾಯಿ, ತಪ್ಪಿದ ನನ್ನ ಮೈ, ಎಲ್ಲ ತಪ್ಪೈ. ತಪ್ಪಿದ ನನ್ನ ಮೈ, ಎಲ್ಲ ತಪ್ಪೈ. ಮಾಡಿದ ತಪ್ಪಿಗೆ ಎಲ್ಲ ಕೊಡಲಿದ್ದಾಳೆ. ಆ ಸಿಂಗಾರಿ ಮದ್ವಿ ಕೆಲಸ ಅಂದ್ರು ಆದಂಗ ಆತ ಇನ್ ಹೋಗಿ ಬರ್ಲಿ ವಾಪಸ್. ಹೋಬಾ ಹೋಬಾ ತಡಿ ಬಂದ ಬಿಡ್ತಾನ ರಾಜೇವ್ಲಿ ನಂದೊಂದು ಎಲ್ಲಿ ಇಡ್ಲಿ ಗುಟ್ಟ ಅಲ್ರಿ ಮದುವೆ ಅಂದ್ರೆ ಹಿಂಗ ಯಾಕೆ ಮಾಡ್ತಾನ್ರಿ ಆ ಬಾಲ ಸುಟ್ಟು ಮಂಗ್ಯಾನಂಗ ಅಂತೀನಿ ಅಲ್ಲ ನಮ್ಮ ಅಪ್ಪ ನೋಡಿದ್ರ ಈ ಅಪ್ಪ ಮದ್ವೆ ಮಾಡ ಅಂದ್ರ ತಡ್ಕೋ ಮಗಳ ಇನ್ನು ವಯಸ್ಸಾಗಿಲ್ಲ ಅಂತ ಬರೇ ತೊಡ್ಕೋ ಅಂತಾನು ಅಣ್ಣಾರ ನೀವ ಹೇಳ್ರಿ ಟೈಮ್ ಎಟ್ಟಾಗೈತಿ 3 ರಾತಿಲ್ಲ ನಮಗೂ ಆಸೆ ಆಕಾಂಕ್ಷೆಗಳು ಇರುದಿಲ್ರ ಅವನ ಒಟ್ಟ ಮದುವೆ ಮಾಡಕತ್ತೇರಿಲ್ಲ ಮದ್ವಿ ಮಾಡ ಆಹಾ ಈಗ ಟೈಮ್ 3 ಗಂಟೆ ಆಗೈತಿ 5 ಅನ್ನೋದ್ರಾಗ ನಾ ಮದ್ವೆ ಆಗತ್ತೀನಿ ಬಿಡುದಿಲ್ಲ ಈಗ ಹೆಂಗ ಅನಿಸ್ತೈತನ ಇತ್ತಾಗ ನೋಡಿದ್ರ ಈ ಸುಂದ್ರ ಒಬ್ಬವ ಅವ ನೋಡಿದ್ರ ಡಾಕ್ಟರ್ ಸಾಹೇಬ್ ನಾನ ನಿನ್ನ ಲವ್ ಮಾಡ್ತೀನಿ ನಾನ ನಿನ್ನ ಮದುವೆ ಆಗ್ತೀನಿ ಅಂತಾರ ಇವ್ರಿಬ್ರು ಒಳಗ ನಾ ಯಾರನ್ನ ಮದುವೆ ಆಗ್ಲಿ ಸುಮ್ಮ ಅಜ್ಜನ ಮದುವೆ ಆಗ್ಬಿಡ್ತಾನ ಅಲ್ಲಿ ಕುಂತ ನೋಡಿ ಚಸ್ಮಾ ಅಜ್ಜ ಏ ಬಿಳಿ ಬಿಳಿ ಮುಸಿಡಿಗೆ ಕರಿ ಕರಿ ಚಸ್ಮಾ ಬಿಳಿ ಬಿಳಿ ಮುಸಿಡಿಗೆ ಕರಿ ಕರಿ ಚಸ್ಮಾ ಅವ್ರಿಬ್ಬರನ್ನ ಬಿಡ್ತೀನಿ ನಿನ್ನ ಹಿಡಿತೀನಿ ಅಜ್ಜಿ 2 ಎಕರೆ ಹೊಲ ಹಚ್ಚ ಓ ನೆನೆಸುದ್ರಾಗ ತೊಣಸಾಳ ಗೌಡ ಬಂದಂಗ ಡಾಕ್ಟರ್ ಸಾಹೇಬ್ರು ಇಲ್ಲೇ ಬಂದ್ರಲ್ಲ ಮಸ್ತ್ ಐತಿ ನಾಟಕ ಪಿಸ ಕೊಡಲಾದ ಬಿಡುದಿಲ್ಲ ಕೆಸ ಮಸ್ತ್ ಐತಿ ನಾಟಕ ಪಿಸ ಕೊಡಲಾದ ಬಿಡುದಿಲ್ಲ ಕೆಸ
ಒಂಟೇನಪ್ಪ ರಾವಲ ತಿಂಗಳಾಗ ನಿನ್ನ ನೆನಪ ಬರ್ತೈತಿ ನಿನ್ನ ನೆನಪ ಬರ್ತೈತಿ ನೆನಪ ಬರ್ತೈತಿ ಮನದಾಗ ಆಗತೈತಿ ನೆನಪ ಬರ್ತೈತಿ ಮನದಾಗ ಆಗತೈತಿ ಹನುಮಪ್ಪ ಹೋಗಲಾಗ ನಿನ್ನ ನೆನಪ ಬರ್ತೈತಿ ಹನುಮಪ್ಪ ಹೋಗಲಾಗ ನಿನ್ನ ನೆನಪ ಬರ್ತೈತಿ ನೆನಪ ಬರ್ತೈತಿ ಮನದಾಗ ಆಗತೈತಿ ನೆನಪ ಬರ್ತೈತಿ ಮನದಾಗ ಆಗತೈತಿ ನೀನ ಸಿಗತಿ ಅಂತ ಇನ್ನು ಮದ್ವೆ ಆಗಿಲ್ಲ ನೂರೆಂಟು ಹುಡುಗರು ಬೋಲೋ ಮಾಮ ನಿಂದೈತಿ ತುಮ್ ಪುಚ್ ನನಗೆ ಪ್ರೀತಿ ಗುಂಗ್ ಹಿಡಿಸಿದ ಪಾರವಾಳ ಹಿಂಗ ಪರದೇಶಾಗ ನಿಂತೈತಿ ಅಂದ್ರ ಹಾ ಯಾಕ ಸಿಂಗಾರಿ ಇವತ್ ಯಾರಾದ್ರೂ ಬಂದೇನ ಗುದ್ಕೊಂಡ್ ಹೋದ್ರನ ಮತ್ತ ನನಗ್ ಬ್ಯಾರೆ ಆಗೋದಿಲ್ಲ ಬರೀ ಗುದಿಕೊಂಡು ಹೋಗೋದು ಅಟ್ಟ ಕೆಲಸ ನಂದು ಹಂಗಲ್ಲ ಸಿಂಗಾರಿ ನಿಮ್ಮಂತ ಸುಂದರವಾದ ಹುಡುಗಿಯಾರ ರಸ್ತೆದಾಗ ನಿಂತ್ಕೊಂಡ್ರ ನಮ್ಮಂತ ಹರಿದ ಹುಡುಗರು ಗುದ್ಕೊಂಡ್ ಹೋಗೋರ ಜಾಸ್ತಿ ಹೌದು. ಅದಕ್ಕೆ ಕೇಳಿದೆ ಹಂಗಾದ್ರೆ ಹಂಗ ಏನ್ರಿ ಇದ್ರೆ ಹೇಳ ನನ್ನ ಕಡೆ ಔಷಧ ಐತೆ ಬ್ಯಾಡಪ್ಪ ಯಪ್ಪ ನಿನ್ನ ದಿಕ್ಕಿಗೆ ನಮಸ್ಕಾರ ನೀ ಕೊಟ್ಟ ಮಾನ್ಯ ಕೊಟ್ಟಿದ್ದಿಲ್ಲಪ್ಪ ಔಷಧಿ ಅದನ್ನ ಎಲ್ಲಿ ಹಚ್ಕೋಲಿ ಅಂತ ವಿಚಾರ ಮಾಡಾಕತ್ತೀನಿ ಈಗ ನೀ ಕೊಟ್ಟು ಮತ್ತೆ ಈಗ ಏನಾರು ಕೊಟ್ಟೆ ಅಂದ್ರೆ ಔಷಧಿ ಎಲ್ಲಿ ಹಚ್ಕೋಲಿ ಅಂತ ಮತ್ತೆ ಅದನ್ನು ವಿಚಾರ ಮಾಡಕ್ಬೇಕಾಕತಿ ಒಲ್ಲೆ ಹಾಗಾದ್ರ ಮಾಣಿಕ್ ಕೊಟ್ಟ ಔಷಧ ನಿನ್ನ ಮೈಗೆ ವರ್ಕೌಟ್ ಆಗೈತೆ ಅಂದಂಗಾಯ್ತ ಅದು ಹೆಂಗ ಕಡಿಮೆ ಆಕೈತೋ ಯಪ್ಪ ಇನ್ನ ಜಾಸ್ತಿ ಆಗತ್ತ ಹೊರತು ಕಡಿಮೆ ಆಗತ್ ಚಾನ್ಸ ಇಲ್ಲ ಹೌದಾ ನಾನು ಔಷಧ ಪವರ ನಿನ್ನ ಮೈಯಾಗ ವರ್ಕೌಟ್ ಆಗೈತೆ ಅಂದ್ರ ಈ ಸ್ವಾರ್ಥಕ್ಕಾತ್ ನೋಡಿ ಈ ಶ್ಯಾಮ್ನ ಜೀವನ ಕಂಡುಕೊಂಡವ್ರಿಗೆ ತಿಳಿಲಿಲ್ಲ ಈ ಡಾಕ್ಟರ್ ಔಷಧ ಪವರ್ ಯಪ್ಪ ಸೂಜಿ ಮಾಡೋ ಡಾಕ್ಟರ್ ಯಾರಾಗ ತಿಳಿತೈತಿಲ್ಲೋ ಗೊತ್ತಿಲ್ಲ ಆದ್ರ ನಿಂದ ಔಷಧಿ ಮಾತ್ರ ನನಗೆ ಗೊತ್ತಾಕೈತಿ ಗೊತ್ತಾಗ್ಲಿಕ್ಕಂದ್ರೆ ಹೆಂಗ ಸಿಂಗಾರಿ ನಾವಿಬ್ಬರು ಒಂದ ಮನೆಯವ್ರ ಅಂದ್ ಕೂಡ್ಲೆ ಎಲ್ಲ ಗೊತ್ತಾಗಕ್ಕ ಬೇಕಲ್ಲ ಇರಾಕ ಮನೆ ಕೊಟ್ರ ನೀ ಏನೋ ಮನಿನ ನಂದಂತಿಯಲ್ಲ ಹಂಗಲ್ಲ ಸಿಂಗಾರಿ ನಾ ಬಾಡಿಗೆ ಇರೋ ಮನೆ ನಿಂದ ಅಂದ ಮ್ಯಾಲ್ತ ನಾವಿಬ್ಬರು ಒಂದ ಮನೆಯವ್ರ ಅದಕ್ಕೆ ಯಾಕೆ ತಪ್ಪು ತಿಳ್ಕೊತಿ ಅಲ್ರಿ ಇವ ನೋಡ್ರಿ ಸಾಡ್ಲು ಕೊಟ್ರ ನನ್ನ ಬುಡಕ ಕೈ ಹಚ್ಚನ ಜಾಸ್ತಿ ಓದ್ತಿ ನಮ್ಮ ಮನ್ಯಾಗ ಇರಿಸಬಾರ್ದು ಹೆಂಗಾರ ಮಾಡಿ ನಮ್ಮ ಅಪ್ಪಗೆ ಹೇಳಿ ಇವ್ನ ಮನಿ ಖಾಲಿ ಮಾಡಿಕೊಟ್ರಿ ನನಗ ಕೈ ಹಚ್ತಾನ್ರಿ ಇವ ಯಾಕ್ರಿ ಮನೆಯವ್ರ ಅಂದ್ ಕೂಡಲೇನ ಮೌನಾಗ ನಿಂತ ಬಿಟ್ಟಿಲ್ಲ ನಾನು ಮನಸ್ಸಿನಾಗ ಬಹಳ ಸಂತೋಷ ಆಗಿರ್ಬೇಕಲ್ಲ ಸಂತೋಷ ಆಗೈತಿ ನೀ ಯಾವಾಗ ನನ್ನ ಹಿಂದೆ ಬೀದಿ ಬೀದಿ ತಿರ್ಗಾಕತ್ತಿಯಲ್ಲ ಅವಾಗ ಗೊತ್ತಾತ ನಿನ್ನ ಮನಸ್ಸಿನ ಹಕ್ಕಿಕತ್ ಏನಂತ ನಾ ನಿನ್ನ ಬಗ್ಗೆ ತಿಳ್ಕೊಂಡಿದ್ದು ಅಷ್ಟ ಅಲ್ಲ ನಿನ್ನ ಬಗ್ಗೆ ಅರ್ಧ ಕುಡ್ದು ಬಿಟ್ಟನ ಅಂದಂಗ ಅಂದಂಗ ಆತ್ ಬಿಡು ನಾನೇ ಹೇಳ್ತೀನಿ ಬದ್ಲಿ ಹೇಳ ಹುಡುಗಿ ನನಗೆ ನಡುವ ಏನೇನ ನಡೆದಿಲ್ಲ ಹತ್ತಿರ ಹನುಮಪ್ಪನ ಮಾರ ಮುಟ್ಟುತನ ನಾನಿನ ಬಿಡುದಿಲ್ಲ ಕಾಲದ ತುಂಬ ಓಡಾಡಿ ಅಲತಿದ್ದಿ ನಾನು ನಿನ್ನ ಗಲ್ಲದ ಬದಿರಗಿ ಹೊಳ್ಳದು ಮಂಗಳರ ದಿವಸ ಕೊರಿಯಲ್ಲಿ ಏನಂದ ಹೌದಲ್ಲ ಬದಮಿ ಹೂವ ನನಗ ಕೊಟ್ಟಲ್ಲ ಮನಗಂಡನವ Hey,
ಬಸವಣ್ಣ ಬಾಯಪ್ಪ ಹೋಗುನು. ಬಸವಣ್ಣ ಅಲ್ಲ, ಶಿಲೆಗಳ ಸಂಗೀತವ ಬೇಲೂರ
ದೀಪ ಪಾರ್ಥೇಶ, ಇಂದು ನನ್ನ ಮೈದುನ ನೌಕರಿಗೆಂದು ದೂರದೂರಿಗೆ ಹೋಗ್ತಾ ಇದ್ದಾನೆ. ಇಂದಿನಿಂದ ಅವನ ಬಾಳು ಆನಂದವಾಗಲಿ ಅಂತ ಹಾರೈಸು ತಂದೆ, ಹಾರೈಸು. ಅತ್ತಿಗೆ ಮನೋಜನೇಶ್ವರಾಗಿ ಆ ದೇವರಲ್ಲಿ ಮೂರು ಕೇಳಿದಂತೆ ಕಾಣುತ್ತಿದೆಯಲ್ಲ. ಏನಿಲ್ಲ ಬಾ ಅಮರ್, ಇನ್ನು ಮನೋಜ್ ಡ್ಯೂಟಿಗೆ ಅಂತ ಹೋಗ್ತಾ ಇದ್ದಾನೆ. ಅದಕ್ಕೆ ಅವನ ಬಾಳು ಬಂಗಾರವಾಗಲಿ ಎಂದು ಆ ದೇವರಲ್ಲಿ ಆರಾಧಿಸುತ್ತಿದ್ದೆ. ಮನೋಜ್ ನಿನಗೆ ಮನೋಜ್ ಇನ್ನೂ ಬಂದಿಲ್ಲವೇ ಅತ್ತಿಗೆ? ಇನ್ನೂ ಬಂದೇ ಇಲ್ಲ ನೋಡಪ್ಪ. ಅಮರ್ ರೆಡಿ ಆಗಿದೆ, ನೀ ಬರೋಣ ದಾರಿಯನ್ನು ಕಾಯ್ತಿದ್ದೆ. ಮನೋಜ್ ನಿನಗೆ ಹೊರಡಲು ಸಮಯವಾಯಿತು, ತೆಗೆದುಕೋ ಟ್ರೈನ್ ಟಿಕೆಟ್ ಅನ್ನು. ಅಮರ್ ನಿನಗೊಂದು ಮಾತು ಹೇಳುತ್ತೇನೆ, ಖಂಡಿತ ನಡೆಸಿಕೊಡ್ತೀಯ ಆ ಮಾತನ್ನು? ಏನು ಹೇಳು ಮನೋಜ್, ಖಂಡಿತ ನಡೆಸಿಕೊಡುತ್ತೇನೆ, ಸಂಕೋಚವಿಲ್ಲದೆ ಹೇಳು. ಸಂಕೋಚದ ಮಾತಲ್ಲ ಅಮರ, ಹುಟ್ಟಿನಿಂದ ಹೆತ್ತರು ಹತ್ತಿಗೆ ನನ್ನ ಅವರು ಜೋಪಾನ ಮಾಡಬೇಕು, ಖಂಡಿತ ನಡೆಸಿಕೊಳ್ಳೋದು ಉಪಕಾರ ಇದೆ, ನಿನ್ನ ದೊಡ್ಡ ಉಪಕಾರ. ಉಪಕಾರ ಎಂಥ ಮಾತನ್ನು ಹೇಳುತ್ತೀರಿ ಮನೋಜ್? ಹೆತ್ತವರಿಲ್ಲ ನನಗೆ ಈ ಅನಾಥನನ್ನು ಹೆತ್ತ ತಾಯಿಯಂತೆ ನೋಡಿಕೊಳ್ಳುತ್ತಿರುವ ಅತ್ತಿಗೆ ಇನ್ನು ನೀ ಬದುಕಲು ನೀತಿ ಮಾರ್ಗ ಹೇಳಿಕೊಡುವ ಅಣ್ಣನಿರುವಾಗ ನಾನೇಕೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ? ಮನೋಜ್, ನೀವಿಬ್ಬರೂ ನನ್ನ ಮೈದುನರು ಅಷ್ಟೇ ಅಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚು. ನೋಡಪ್ಪ ಮನೋಜ್, ಹೆತ್ತ ತಾಯಿ ತಂದೆಗಿಂತ ಹೆಚ್ಚಾಗಿ ಮಮಕಾರ ತೋರುವ ಈ ಅಮರ್ ಇರೋವರೆಗೂ ನೀನೇನು ಚಿಂತೆ ಮಾಡಬೇಡ, ನೀನು ನಿಶ್ಚಿಂತೆಯಿಂದ ಹೋಗಿ ಬಾ. ನಾಯಕ ಚಿಂತಿಸಲಿ ಅತ್ತಿಗೆ, ಅನ್ನ ಅತ್ತಿಗೆ ಇರೋರ್ತಕ್ಕ ನಾನು ಸಮಾಧಾನಲೇ ಹೋಗಿ ಬರುತ್ತೇನೆ, ನೀವು ಅಮರ್ ನೋಡ್ಕೋತಾವ್ರೆ ನಿಮ್ಮನ್ನು. ಆ ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಿ. ಅಂಬಿಕಾ, ಇದೇನು ನಿನ್ನ ಮೈದನರಿಗೆ ನೀತಿಕತೆಗಳನ್ನು ಹೇಳುತ್ತಿರುವಂತೆ ಕಾಣುತ್ತಿದೆಯಲ್ಲ? ಏನೂ ಇಲ್ರಿ, ನನ್ನ ಮೈದುನ ನಮ್ಮನ್ನು ಬಿಟ್ಟು ಹೋಗ್ಬೇಕಾದ್ರೆ ಚಿಂತೆ ಮಾಡ್ತಿದ್ದಾನೆ, ಅದಕ್ಕೆ ನಿಶ್ಚಿಂತೆಯಿಂದ ಹೋಗ್ಬಾ ಅಂತ ನೀವಾದ್ರೂ ಹೇಳಿ ಅವನಿಗೆ. ಏಕೆ ಮನೋಜ್, ಉದ್ಯೋಗಕ್ಕೆ ಹೋಗುವಾಗ ಉದಾಸೀನ ಮಾಡಬಾರದಪ್ಪ, ಒಳ್ಳೆಯ ಮನಸ್ಸಿನಿಂದ ಹೋಗಿ ಬಾ, ನಮ್ಮ ಕಡೆ ಚಿಂತಿಸಬೇಡ. ನೀನೇಕೆ ಚಿಂತೆ ಮಾಡುತ್ತೀಯನ್ನ ಅಮರ್, ನೀವು ಜೋಪಾನ ಮಾಡಿ ಕೊಡುತ್ತಾನೆ, ನೀನೇಕೆ ನಾನೇಕೆ ಚಿಂತೆ ಮಾಡಲಿ, ಸಮಾಧಾನಲೇ ಹೋಗಿ ಬರುತ್ತೇನೆ. ಆ ಮನೋಜ್, ಹೋಗುವ ಸಮಯವಾಯಿತು. ಅಮರ್, ಮನೋಜ್ ಹೋಗುವ ಸಮಯವಾಯಿತು, ನೀನು ಅವನ ಜೊತೆಯಲ್ಲಿ ಹೋಗಿ ಕಳಿಸಿ ಬಾರಪ್ಪ. ಆಯ್ತಣ್ಣ, ಖಂಡಿತ ಕಳಿಸಿ ಬರುತ್ತೇನೆ. ನಿಲ್ಲು ಅಮರ್, ನಾನು ಹೋಗುವ ಸಮಯದಲ್ಲಿ ರಾಗಣದು ಕೇಳುಗುಣ ಹತ್ತಿ ಜೊತೆಗೆ. ಬರೇ ಇದ ಆತಲ್ಲ ನಿಂದ ಬೆಳತಾನ. ಹರ
ಇದೇನು ಅತ್ತಿಗೆ ಮಕ್ಕಳಿಗೆ ನಿಂತಿರಿ ಬಿಟ್ಟಿಲ್ಲ ಅಣ್ಣನ ಜೊತೆ. ಏಕೆ ಅಂಬಿಕಾ, ಏನಾಯ್ತು? ಅತ್ತಿಗೆ ಹಿಂದೇಕೋ ಒಂದು ಚಿಂತೆಯಲ್ಲಿದ್ದಂತೆ ಕಾಣ್ತಿದೆಯಲ್ಲ. ಚಿಂತೆ ಏನೂ ಇಲ್ಲಪ್ಪ. ನಿಮ್ಮ ಎಲ್ಲರ ಮುಂದೆ ನಾನೊಂದು ಮಾತು ಹೇಳಬೇಕು. ಆದರೆ ಆ ಮಾತನ್ನು ಹೇಳೋದಕ್ಕೆ ನನಗೆ ತುಂಬ ನಾಚಿಕೆ ಆಗ್ತಿದೆ. ಹೇಗಪ್ಪ ಹೇಳೋದು? ನಾಚಿಕೊಳ್ಳುವಂತ ನಗೆ ಸುದ್ದಿ ಅದೇನು ಅಂಬಿಕಾ? ಏನಿಲ್ಲ ರೀ, ಮತ್ತೆ ನೀವು ತಂದೆ ಆಗ್ತಿದ್ದೀರಾ. ಎಂಥ ಸಂತೋಷದ ಸುದ್ದಿ ಹೇಳಿದೆ ಅಂಬಿಕಾ ಈ ಸಂತೋಷದ ಸಮಯದಲ್ಲಿ. ಅತ್ತಿಗೆ ನಾನು ನೌಕರಿ ಹೋದ ಮುತ್ತಿನ ಗಂಡು ಮಗಳು ಚಿಕ್ಕಪ್ಪನ ಭಾಗ್ಯ ತೋರಿಸಿಕೊಡು. ಅತ್ತಿಗೆ ನಂದಗೋಕುಲದಿಂತರ ಈ ಮನೆಯಲ್ಲಿ ಮುದ್ದಾದ ಶ್ರೀಕೃಷ್ಣನು ಹೆತ್ತು ನಮ್ಮೆಲ್ಲರ ಸಂತೋಷನು ಆನಂದಿಸನು. ಆಯ್ತಪ್ಪ, ನಿಮ್ಮೆಲ್ಲರ ಆಸೆ ಈಡೇರಲಿ ಅಂತ ಆ ದೇವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ನಾನು ಟ್ರೈನ್ ಟೈಮ್ ಆಯಿತು ಅಮರ್, ನಾನು ಹೋಗಿ ಬರುತ್ತೇನೆ. ಆಯ್ತು ತಮ್ಮ, ಹೋಗಿ ಬಾ ಸಂತೋಷದಿಂದ. ಸರಿ, ಹುಷಾರಾಗಿ ಹೋಗಿ ಬಾರಪ್ಪ. ಆಯ್ತಲ್ಲ, ಮನೆ ನಾನು ಕಳಿಸಿ ಬರುತ್ತೇನೆ. ಸರಿ ಬ್ಯಾಗ್ ಅಮ್ಮ, ಬ್ಯಾಗ್ ತಗೊಂಡು ಹೋಗಿ ಬಾ. ಹೋಗು. ಅಂಬಿಕಾ, ನಿನಗೆ ಹೇಳದೆ ಮನೋಜನ ನೌಕರಿಗಾಗಿ ಮನೆಯ ಪತ್ರಗಳನ್ನು ಅಡವಿಟ್ಟು 50,000 ಹಣ ತೆಗೆದುಕೊಂಡು ಬಂದಿದ್ದೇನೆ ಆ ಜಮೀನ್ದಾರ ಜಯಸೂರ್ಯನವರ ಹತ್ತಿರ. ಸರಿ, ಯಾಕೆ ಇಷ್ಟೊಂದು ಮನಸ್ಸಿನಿಂದ ಮಾತನಾಡ್ತಿರ್ಬ್ರಿ? ನಮಗೆ ಅದೃಷ್ಟ ಅಂತಿದ್ರಿ ನಮ್ಮ ಸಾಲವನ್ನು ಹೇಗಾದ್ರೂ ಮಾಡಿ ತೀರಿಸಬಹುದು. ಆಯ್ತು ಅಂಬಿಕಾ, ಆ ಅದೃಷ್ಟ ಆದಷ್ಟು ಬೇಗ ಕೂಡಿ ಬರಲೆಂದು ಆ ದೇವರಲ್ಲಿ ಪ್ರಾರ್ಥಿಸೋಣ. ಸರಿ ಬನ್ನಿ, ತುಂಬಾ ಹೊತ್ತಾಯ್ತು, ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳೋರಂತೆ. ಆಯ್ತು, ನಡಿ ಅಂಬಿಕಾ. ರೀ ಬರೀಲಿ, ಅಪ್ಪ ಆಗೇನಿದ್ದೇನು ಸಂತೋಷನ ಆಗಿಲ್ಲ ನಿಮಗೆ? ಏನ್ ನನ್ನ ಗಂಡ ಏನೋ ಇದೆ ಹಾಗ.
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಗಂಡು ದಾಳಿಗರ ಮೊಂಡು ನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ಭೂಮಿಯ ಮೇಲೆ ಎರಡು ತರಹದ ಜೀವಿಗಳು ಇರುತ್ತವೆ. ಅದರಲ್ಲಿ ಒಂದು ಹುಲ್ಲು ತಿಂದು ಹಾಲು ಕೊಡುವುದು ಒಂದು ಜಾತಿ, ಇನ್ನೊಂದು ಹಾಲು ಕುಡಿದು ವಿಷವನ್ನು ಕಕ್ಕುವುದು ಮತ್ತೊಂದು ಜಾತಿ. ಎರಡನೆಯ ಜಾತಿಗೆ ಸೇರಿದವನೇ ಈ ಜಮೀನ್ದಾರ ಜಯಸೂರ್ಯ. ಭಯವಿಲ್ಲದೆ ಭೂಲೋಕವನ್ನು ತಲ್ಲಣಿಸುವ ಈ ಜಮೀನ್ದಾರ ಜಯಸೂರ್ಯನಿಗೆ ಸ್ವಂತ ತಂಗಿಯೇ ಅಡ್ಡಗಾಲನ್ನು ಹಾಕುತ್ತಿರುವಳಲ್ಲ, ಅದಕ್ಕೆ ಏನು ಮಾಡಬೇಕು? ಅದಕ್ಕೆ ಒಂದು
ವಿರಾಮವನ್ನು ಹೇಳುತ್ತಾನೆ ಈ ಜಮೀನ್ದಾರ ಜಯಸೂರ್ಯ. ಬಾಸ್, ಒಂದು ಅರ್ಥವಾಗುತ್ತಿಲ್ಲ ನಿಮ್ಮ ಮಾತು. ಏನು ಯೋಚಿಸುತ್ತಾ ಕಾಲ ಕಳೆಯುತ್ತೀರಿ? ಅರ್ಥವಾಗುವ ಹೊತ್ತು ಮಿತಿ ಮೀರಿ ಹೋಗಿದೆ ಅಗ್ನಿ. ನಮ್ಮ ಈ ಸ್ಮಗ್ಲಿಂಗ್ ಸಂಸ್ಥೆಯ ಅಂದರೆ ಹೇಳುವುದು ನಿಮ್ಮ ಸೋದರಿಗೆ ಹೆದರಿ ಈ ವ್ಯವಹಾರವನ್ನು ಕದ್ದು ಮುಚ್ಚಿ ವ್ಯವಹಾರವನ್ನು ನಡೆಸಬೇಕೆ? ಹೌದು ರೋಷಾಗ್ನಿ, ಹೌದು. ನನ್ನ ಸಹೋದರಿ ನನ್ನ ಮೇಲೆ ಅನುಮಾನವನ್ನು ಪಡುತ್ತಿದ್ದಾಳೆ. ಅವಳಿಗೆ ಗೊತ್ತಾಗದಂತೆ ನಮ್ಮ ಸ್ಮಗ್ಲಿಂಗ್ ಸಂಸ್ಥೆಯ ಕಾಯಕವನ್ನು ಗುಟ್ಟಾಗಿ ಮಾಡಬೇಕು. 4 ದಿನಗಳ ಕಾಲ. ಏಕೆ ಬಾಸ್, ಜಯದ ಹೆಜ್ಜೆಗೆ ಹೆಜ್ಜೆ ಇಡುವರು ನೀವು? ಹಿಂದಕ್ಕೆ ಹೆಜ್ಜೆ ಇಡುವಂತೆ ಕಾಣುತ್ತೆಯಲ್ಲ, ಏಕೆ? ಭಯ. ಜಯದ ಹೆಜ್ಜೆಗೆ ಕಾಲಿಡುವ ಈ ಜಯಸೂರ್ಯನಿಗೆ ಭಯವೆಂಬುದು ಬಹುದೂರವಾಗಿದೆ ಅಗ್ನಿ, ಬಹುದೂರವಾಗಿದೆ. ಮತ್ತೇಕೆ ಜಮೀನ್ದಾರಿ ಭಯವನ್ನು ಪಡುತ್ತಾ ಹೀಗೇಕೆ ಸಂಕೋಚದಲ್ಲಿ ಪಡುತ್ತಿದ್ದೀರಾ? ರೋಷಾಗ್ನಿ, ಸಂಕೋಚದಲ್ಲಿ ಬೆಳೆದಿರುವ ನಮ್ಮ ಸ್ಮಗ್ಲಿಂಗ್ ಸಂಸ್ಥೆಯು ಆಪತ್ತಿಗೆ ಸಿಲುಕಿದಂತಾಗಿದೆ. ಅದನ್ನು ಯಾರಿಗೆ ಸಂದೇಹ ಬಾರದಂತೆ ಗುಟ್ಟಾಗಿ ನಡೆಸಬೇಕು ಈ ನಮ್ಮ ಸಂಸ್ಥೆಯನ್ನು. ಯೋಚನೆ ಮಾಡಬೇಡಿ ಬಾಸ್. ಇಂಥ ಅಗ್ನಿ ನಿಮ್ಮ ಕೈಯಲ್ಲಿರುವಾಗ ಯಾವ ಸಂಕೋಚ ಪಡದೆ ನಿಮ್ಮ ಕೆಲಸವನ್ನು ನೀವು ಮುನ್ನುಗ್ಗುತ್ತಾ ಇರಿ ಬಾಸ್. ನೋಡು ರೋಷಾಗ್ನಿ, ಆತುರ ಪಟ್ಟು ಅಪಾಯಕ್ಕೆ ದಾರಿ ಮಾಡಿಕೊಡುವುದು ಸರಿಯಲ್ಲ. ಇಂಥ ವಿಷಯವನ್ನು ಸೆರೆ ಹಿಡಿದು ಸರಿಪಡಿಸಬೇಕು. ಗೊತ್ತಾಯಿತೆ? ಗೊತ್ತಾಗಿದೆ ಬಾಸ್. ಈ ರೀತಿ ನೀವು ಎತ್ತರಿಸುತ್ತಾ ಕೂತರೆ ನಮ್ಮ ವ್ಯವಹಾರವನ್ನು ಮಣ್ಣು ಮುಕ್ಕಿಸಬೇಕಾಗುತ್ತದೆ. ನಾನಿನ್ನು ಹೋಗಿ ಬರುತ್ತೇನೆ, ಸಮಯವಾಯಿತು. ಆಯ್ತು, ಹೋಗಿ ಬಾ ಅಗ್ನಿ, ಹೋಗಿ ಬಾ. ನನ್ನ ಆತ್ಮೀಯ ಸ್ನೇಹಿತನಾದ ಕೀರ್ತಿರಾಜ್ ಬರುತ್ತೇನೆಂದು ಹೇಳಿದ್ದ, ಇನ್ನೂ ಏಕೆ ಬರಲಿಲ್ಲ? ಏಕೆ ಜಯಸೂರ್ಯ ನನ್ನನ್ನು ಬರಲು ಹೇಳಿದ್ದೀರಿ? ಏನು ಆಗಬೇಕು ನನ್ನಿಂದ? ಏನಿಲ್ಲ ಕೀರ್ತಿರಾಜ್, ಆ ಬಡ ವಿಕಾರಿ ಚಂದ್ರನಿಗೆ ಸಾಲವನ್ನು ಕೊಟ್ಟಿದ್ದು ನೆನಪಿದೆಯೋ ಇಲ್ಲವೋ ನಿನಗೆ? ಆ ಬಡ ವಿಕಾರಿ ಚಂದ್ರನ ಮನೆಗೆ ಹೋಗಿ ಸಾಲವನ್ನು ವಸೂಲಿ ಮಾಡಿಕೊಂಡು ಬರಲು ನಿನ್ನನ್ನು ಕಳಿಸಬೇಕು ಎಂದು ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ನೀನೇ ಬಂದೆ. ಒಂದು ವೇಳೆ ನನ್ನ ಕೈಯಲ್ಲಿ ಹಣವಿಲ್ಲವೆಂದರೆ ಏನು ಮಾಡುವುದು ಜಯಸೂರ್ಯ? ಒಂದು ವೇಳೆ ಆ ಬಡ ವಿಕಾರಿ ಚಂದ್ರಕಾಂತ ಹಣವಿಲ್ಲವೆಂದು ಗೋಗರಿದರೆ ಆ ಬಂಡ ಬಡ್ಡಿಯ ಮಗನನ್ನು ಕೊಂದು ಹೋದರೂ ಸರಿ, ಹಣವನ್ನು ವಸೂಲಿ ಮಾಡಿಕೊಂಡು ಬಾ. ಓಕೆ ಜಯಸೂರ್ಯ, ನೀನು ಹೇಳಿದ ಹಾಗೆ ಮಾಡುತ್ತೇನೆ. ಒಂದು ವೇಳೆ ಕೈಯಲ್ಲಿ ಹಣವಿಲ್ಲ ಎಂದು ಹೇಳಿದರೆ ಹಣ ಕಡಿಮೆ ಆದರೂ ವಸೂಲಿ ಮಾಡಿಕೊಂಡು ಬರುತ್ತಾನೆ ಈ ಜಯಸೂರ್ಯ. ಈ ಶ್ರೀಮಂತ ಜಮೀನ್ದಾರ ಜಯಸೂರ್ಯನ ಜೊತೆ ಸರಸವಾಡುವುದು ಒಂದೇ, ಸರ್ಪದೊಡನೆ ಸರಸವಾಡುವುದು ಒಂದೇ. ಆ ಬಂಡ ಬಡ್ಡಿಯ ಮಗ ಚಂದ್ರಕಾಂತ್ ಈ ವಿಷದ ಹುತ್ತಿಗೆ ಕೈ ಹಾಕಿ ಸಾಲವನ್ನು ಪಡೆದುಕೊಂಡಿದ್ದಾನೆ. ಆ ಬಂಡ ಬಡ್ಡಿಯ ಮಗನನ್ನು ಈ ವಿಷದ ಸರ್ಪ ಅವನನ್ನು ಕಚ್ಚಿ ಕಚ್ಚಿ ಸಾಯಿಸುತ್ತದೆ ಎಂದು ಆ ಮಗನಿಗೆ ತಿಳಿಸಿ ಹೇಳುತ್ತೇನೆ.
ಇನ್ನು ಮೇಲೆ ಆ ಬಂಡ ಬಡ್ಡಿಯ ಮಗ ಚಂದ್ರಕಾಂತನ ಬದುಕು ಬೀದಿಯ ಪಾಲಾಗುವುದು ಖಚಿತ. ನಡೆ ಬಡ ಬಡ ಬಿಟ್ಟಳು. ಈ ಅನಾಥ ಮಗುವನ್ನು ಎತ್ತಿಕೊಂಡ ಮಾತ್ರಕ್ಕೆ ನೀನೇನು ಮಹಾಪುರುಷನಲ್ಲ. ಜೈ ಸೂರ್ಯ, ನಿನ್ನ ಕೈಗಳಿಗೆ ನಾನು ಸಿಪಾಯಿಯಾಗಿ ದುಡಿಯಲು ಸಿದ್ಧನಿಲ್ಲ ಈ ಅಗ್ನಿ. ಶ್ರೀಮಂತಿಕೆ ಎಂಬ ಹಮ್ಮಿನಲ್ಲಿ ಮೆರೆಯುತ್ತಿರುವ ನಿನಗೆ ನಿನ್ನ ಬಾಲ್ಯ ಸ್ನೇಹಿತ ಸ್ನೇಹಿತನಿಂದಲೇ ಪ್ರಾಣವನ್ನು ಹತ್ಯೆ ಮಾಡಲು ಹೇಳುತ್ತೇನೆ. ದುರ್ಗಾನಗರ್ ನಿಂದು ಕುರ್ನೀರನಂದು ಅಂತ ಬಾಡ ಹಾಕೋ ಬಾಳೋ ನಾಯಿ ನೀನು. ಕಚ್ಚ ಹುಚ್ಚಿನ ಅಟ್ಟಾಡ್ಸ್ಕೊಂಡು ಹೊಡೆದವನು ನಾನು. ಜಯಸೂರ್ಯ, ಇನ್ನು ಮೆರೆಯಲು ಅವಕಾಶ ಇಲ್ಲ ಮಗನೇ ನಿನಗೆ. ಈ ಅಗ್ನಿ ಅಂದರೆ ಬೆಂಕಿಯಾಗಿ ಉರಿಯುವನೋ ನಾನು. ಎಚ್ಚರವಿರಲಿ ಮಗನೇ. ಭಾರಿ
ಅಲ್ಲೇ ಆ ಸೆಟ್ಟಿ ಮಗಳ ಒಟ್ಟ ನಂಬಾರ್ದು ನೋಡ್ರಿ. ನಾನು ಏನಾರ ಮರಳು ಮಾಡಿ ನಾನು ಬುಟ್ಟ್ಯಾಗ ಹಾಕೋಬೇಕಂದ್ರ ಆ ಟೇಲರ್ ನನ್ನ ಮಗ ಒಬ್ಬ ಸುಂದರ ತಿರುಗಾಡಕ್ಕೆ ತಲೆ ಕೆಡಿಸ್ಬಿಟ್ಟಾನ್ರಿ. ಬರ್ಲಿ ಇವತ್ತು ತರಕಾರಿ ಮಾಡಕ್ ಬರ್ತಾಳು. ನಾನು ನಿಲ್ಲಿಸಿ ಕೇಳೇ ಬಿಡ್ತೀನಿ ನನ್ನ ಜೊತೆ ತಾಳಿ ಕಟ್ಟಗೋತೇನಿಲ್ಲ ಅಂತ. ಈ ನಿಂಬೆ ಹಣ್ಣಿನ ಹುಡುಗಿ ಬಂದು ನಾನು ಈ ನಿಂಬೆ ಹಣ್ಣಿನ ಹುಡುಗಿ ಬಂದು ಗೋಡಿಗೆಲ್ಲಿ ಚಿಕ್ಕೆ ಅಯ್ಯೋ ಆ ಸೂರ್ಯ ಕಣ್ಣ ಯಾವ್ದಾಡ್ಲಿ ಲೋಕವೇ ಹೇಳಿದ ಮಾತಿದು ಉಟ್ಟುಕೊಂಡ ಬದಲ ಎಟ್ಟುಕೊಂಡ ಚಪ್ಪಲ ಬಾರ ನಿಮ್ಮ ಹಿತ್ತಲ ಉಟ್ಟುಕೊಂಡ ಬದಲ ಎಟ್ಟುಕೊಂಡ ಚಪ್ಪಲ ನೆನಸ್ಕೊಡ್ದ ತೊಣಸಾಳ ಕೂಡ ಬಂದಂಗ ಬಂದ ಬಿಟ್ಟಲ್ಲ ಈ ಸಿಂಗಾರಿ. ತಡಿ ನಂದ ಐತಿ ನೀನೇ ಹೇಳ್ಬಿಟ್ಟೇನ ನಂದು ನೀನೇ ಹೇಳ್ಬಿಡು. ಓ ಓ ಓ ಹಾ ಯಾಡೋ ಅವನ ಹೇಳ್ತಾನ ಎಲ್ಲ ಕಲ್ತ ಬಂದ ನಾವು. ಓಹೋ ಡಾಕ್ಟರ್ ಸಾಹೇಬ್ರು ಇಲ್ಲೇ ನಿಂತಾರಲ್ಲ. ನನ್ನ ಪ್ರೀತಿ ಗುಂಗ್ ಹಿಡ್ದ ಪಾಗಲಾಗಿ ನಿಂತಾನಂದ ಬಳಕ ನಡು ರಸ್ತಾದಾಗ ನನಗೆ ಏನಕ್ಕ ಆದೈತಿ ಹಂಗಾರ ಮಾಡಿ ಮಾತಾಡಿ ಮಳ್ಳು ಮಾಡಿ ಕಳಿಸ್ಬೇಕ್ರಿ. ರೀ ಡಾಕ್ಟರ್ ಸಾಹೇಬ್ರ ನಮಸ್ಕಾರ ರೀ. ಡಾಕ್ಟರ ಹಾ ರೀ ಡಾಕ್ಟರ ಹಾ ಈಗ ಹೇಳ. ಇವ್ ನಾವು ನೆನಸ್ಕೊಡ್ದ ತೊಣಸಾಳ ಕೂಡ ಬಂದಂಗ ಬಂದ್ಬಿಟ್ಲು ನೋಡು ಈ ಸಿಂಗಾರಿ. ಹೌದು ರಾಜ ಹಗಲ ಕನಸ್ ಕಾಣೋ ರವಿಕೋಟಿ ತೇಜ. ಅಲ್ಲ ಸಿಂಗಾರಿ ಹಿಂಗ ಮಾತ್ನಾಗ ಮಳ್ ಮಾಡ್ಕೊತ ಹೋಗೋಕು ನನ್ ಸ್ವಲ್ಪ ನನ್ನ ಕಷ್ಟ ಸುಖದ ಬಗ್ಗೆ ವಿಚಾರ ಮಾಡ್ತೀವ. ಕಷ್ಟ ಸುಖ ಅಲ್ಲಲ್ಲಿ ನಿನ್ನ ಕಷ್ಟ ಸುಖ ನಾನ್ಯಾಕೆ ವಿಚಾರ ಮಾಡ್ಬೇಕು. ಅಲ್ಲಲ್ಲಿ ನೀ ಏನ್ ನನಗೆ ಹಿಂದ್ ಹತ್ತದವ ಏನ್ ಮುಂದ್ ಹತ್ತಿದವ ಏನ್ ಲವಾರ ಏನ್ ಕಟ್ಕೊಂಡವ ಏನ್ ಇಟ್ಕೊಂಡವ ನನಗೆ ಎದಕ್ಕೆ ಗಂಟು ಬಿದ್ದಿ ಅದನ್ನ ನನಗೆ ತಲೆ ಕೆಡಿಸಬೇಡ. ಎದಕ್ ಗಂಟು ಬಿದ್ದಿ? ಗಂಟು ಬಿದ್ದಿಲ್ಲ ನನ್ನ ಹುಡುಗಿ. ನೀ ಹ್ಞೂ ಅಂದ್ರ ರೆಡಿಯಾಗೆ ಬಂದೆ ನಾ ಮದುವೆ ಆಗ್ಲಾಕ. ನೀನು ನನ್ನ ಕನಸ್ತಾನಿ ಯಾಕ ಇತ್ತತ್ಲ ಬಾಳ ಮಾತಾಡಕತ್ತಿ ಬಾಯಿ ಬಾಳ ಊದಿ ಬಿಡಾಕತ್ತಿ. ನೀ ಊರಾಗ ಇರ್ಬೇಕಂತ ಮಾಡಿಯೋ ಏನ್ ಯಾವ್ಯಾಕಾರ ಆಂಟಿ ಜೊತೆ ಓಡಿ ಹೋಗ್ಬೇಕಂತ ಮಾಡಿ? ನಾನ್ಯಾಕೆ ಓಡಿ ಹೋಗ್ಲ ಸಿಂಗಾರಿ? ಓಡಿ ಹೋಗೋ ಪ್ರಸಂಗ ಬಂದ್ರ ನಿನ್ನ ಕರ್ಕೊಂಡ ಹೋಗ್ತಾನ.
ನಿಂದರ ಸಾಕ ಮೊದಲ ಸುದ್ದಿ ಹೇಳಿದ ಯಾಕ ಹುಡುಗರ ಬುದ್ಧಿ ನನಗ ತರಿಸಿದ್ಯಾಕ ಕನಸಿನ ಗೋಗ ಕೆಡಬೇದ್ಯಾಕ ರಾತ್ರ ರಾತ್ರಾಗ ಹೋಗಿ ಸಾಯಕ ಒಕ್ಕೀರ ಹೋಗ ಇನ್ಯಾಕ ಸೊಗನಿಗ ಎಲ್ಲೋ ಕೊಟ್ಟಿನಿ ಅದಂಗ ಯಾಕ್ಲೆ ಇತ್ತಿತ್ಲಾಗಿ ಮಾತ್ ಎತ್ರ ಸಾಕ ಬರೀ ಗಂಟು ಹಾಕ್ತೀನಿ ಅಂತ 4 ಗಂಟೆಯಿಂದ ಇಟ್ಟ ಒದರಾಕತ್ತಿಯಲ್ಲ ನಿನ್ನ ಕಣ್ಣಿಗೆ ನಾ ಹೆಂಗರ ಕನ್ನಕತ್ತೀನಿ ಅದನ್ನ ಹೇಳು. ಎಂತ ಪ್ರಶ್ನೆ ಕೇಳಿದ ಸಿಂಗಾರಿ. ಆ ದೇವಲೋಕದ ಅಪ್ಸರಿ ಆದಂತ ರಂಬೆ ಊರ್ವಶಿ ಮೇನಕ್ಕ ಎಲ್ಲಾರ ಅವ್ರಂಗ ಸ್ಮಾರ್ಟ್ ಆಗಿ ಕಾಣಕತ್ತಿ ನೋಡಿ ಈ ಊರಾಗ ನನ್ನ ಕಣ್ಣಿಗೆ. ಆ ನಮೂನಿ ಇದೀನಿ ಛೇ. ಹೇ ಪ್ರಭು, ಹೇ ಹರಿರಾಮ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ಏ ಕ್ಯಾವ ನೀ ಹೇಳಿದವ ಅಂದ್ರೇನು ಹೆಣ್ಮಕ್ಳಿಗೆ ಇರ್ಲಾರ್ದಂಥದ್ದು ದೇವ್ರು ಅಂದ ಚಂದ ನನಗ ಕೊಟ್ಟನಂತೀಯ? ಆ ಡೌಟ ಬ್ಯಾಡ ಸಿಂಗಾರಿ. ಈ ಊರಾಗ ಅಂದ ಚಂದ ನಿನ್ನ ಬಿಟ್ರೆ ಯಾರಿಗೂ ಇಲ್ಲ ನೋಡ. ಅಂತೂ ನನ್ನ ಬಗ್ಗೆ ಭಾಳ ತಿಳ್ಕೊಂಡೆ ಅಂದಂಗ ಯಾರಿಗ ಹೆಣ್ಣಿಗೆ ಇರ್ಲಾರ್ದಂತ ಅಂದ ನನಗ ಕೊಟ್ಟನ್ ದೇವ್ರು. ಭಾಳ ತಿಳ್ಕೊಂಡಿನಿ ನನ್ನ ಬಗ್ಗೆ. ತಿಳ್ಕೋದ ಅಷ್ಟ ಅಲ್ಲ, ನಿನ್ನ ಬಗ್ಗೆ ಅರದು ಕುಡಿದು ಬಿಟ್ಟನ ನಾ ನಿನ್ನ ಬಗ್ಗೆ. ನನ್ನ ಜೋಡೆ ಒಂದ್ಸಲ ಕಟ್ಕೊಂಡ್ ನೋಡ, ಆಮೇಲೆ ನಿನಗೆ ತಿಳಿತೈತಿ ಅಕ್ಕ ನನ್ನ ಗುಣ ಎಂತಾದತ್ತ. ಇದು ಓಟಿ ಬಾಟ್ಲಿ ಇರ್ಬೇಕಿದು. ಓಟಿ ಬಾಟ್ಲಿ ಇಲ್ಲ ವರ್ ನೀನ ಬಾರ್ ನಿನ್ನ ಜೀವನಿಗೇನ ಓಟಿ ಬಾಟ್ಲಿ ಹುಡುಕಡೆ ನನ್ನ ಮಾವ ಜೀವ ಚಾಯ್ಸ್ ಪ್ಯಾಕೆಟ್ ಎಲ್ಲ ಹೊರ ನೀನು ಬಾಯಿ ಬಾಳ ಓದ್ಬಿಡಾಕತ್ತಿಯಲ್ಲ. ಹಾಕ್ತೀನಿ ಕೊಡ್ತೀನಿ ಅಂತ ಏನು ಕಟ್ಟತೀಯಪ್ಪ ರಾಜೌಲಿ? ತಡ್ರಿ ತಡಮಾಡ್ಸಿ ಬಿದ್ರ ನಿಮಗ ತ್ರಾಸ ಆಗುದ, ನನಗೇನ್ ಲಾಸ್ ಆಗಲ್ಲ. ಸ್ವಲ್ಪ ವಿಚಾರ ಮಾಡ್ಕೋರ್ಲ, ತಾಳಿ ಕಟ್ತನ. ಅಯ್ಯಯ್ಯೋ ಪರಮಾತ್ಮ ಶಿವ ಶಿವ, ನೀ ತಾಳಿ ಕಟ್ತೀನಿ ಅಂದೆ ಚಿ ಕಳ್ಳ. ನಾ ಏನ ಬ್ಯಾರೆ ತಿಳ್ಕೊಂಡಿದ್ದಿ ನೋಡ. ಯಪ್ಪ ಹೇಳಪ್ಪ ಮಗನ ಬಾ ಕುಂದ್ರ ಬಾ ಇಲ್ಲಿ. ತಿಳ್ಕೊತಿ ತಿಳ್ಗೇಡು ವಯಸ್ಸ ಏನಾರ ತಿಳ್ಕೊತಿ. ಯಪ್ಪ ಪರಮಾತ್ಮ ನೀ ಬಾಳ ದೊಡ್ಡವರಿ. ನೀನು ತಾಳಿ ಕಟ್ಟುದು ಬೇಡ, ನಾ ಕಟ್ಟಿಸ್ಕೊಳ್ಳೋದು ಬೇಡ. ದೋಸ್ತ ನಮ್ಮಪ್ಪ ಬರೋ ಟೈಮ್ ಆತು, ನಾ ಬರ್ತೀನಿ.
ಬರ್ತ ಆಗೈತಿ ಪಕ್ಕದ ಮನೆಯ ಎದುರುಗಡೆ ಮನದ ಮನೆಯ ಬಾಗಿಲಿ ಗಂಡಾಯ್ತದ ನಿಮ್ಮಪ್ಪನ ಚಿಕ್ಕನ ನೋಡ್ತಾನ ಯಾಕೋ ಏನೋ ಹೇಳದ ದೊಡ್ಡ ಸಂಶಯ ಮಾಡೋಣ ಬಾರ ಬಡಿದಾಗ ಸರಿ ಅಜ್ಜ ಬಂದ ಅಜ್ಜ ಬಂದಾನ ನೋಡ ಕೊಡ್ರಿ ಒಂದು ಸಿಗರೇಟ್ ಕೊಡ್ರಿ ನಿಂತು ಬಿಡ್ತಾನ ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಏನಾಳ ದಂಡ್ಯಾಗ ಸಿಗಬಾರ್ದ ಸಿಕ್ಕರ ಸಂಜಿಕ ಬರತನ ತಿಳಿಯ ಹುಡುಗಿ ಎಡತಿ ಬಂಗಾರ ಬಳಿಯ ತಿಂಗರ ಸಟ ಅಯ್ಯಪ್ಪ ನಂಬರ್ದ್ರಿ ಅಪ್ಪ ಈಗಿನ ಕಾಲದ ಹುಡುಗ್ಯಾರನ ಒಟ್ಟ ನಂಬರ್ದ ಅದ್ರಾಗ ಈ ಶೆಟ್ಟಿ ಮಗಳ ಸಿಂಗರ್ ಮಾತ್ರ ಒಟ್ಟ ನಂಬರ್ ನೋಡ್ರಿ ಕೇಳಾರಿಲ್ಲ ಶಿಕ್ಷಕರು ಅಡ್ಡಾಡ್ತಾರ ಏನ್ ಬಾರಪ್ಪ ರಜೌಲಿ ನಾ ಏನ್ ಅಂತದ್ ಮೋಸ ಮಾಡಿ ನಿನಗ ಇನ್ನ ಏನ್ ಮಾಡ್ಬೇಕತಿ ಸಿಂಗಾರಿ ಆ ಡಾಕ್ಟರ್ ಜೋಡ ಡ್ಯಾನ್ಸ್ ಮಾಡ್ಲಾಕತ್ತಿಲ್ಲ ಇನ್ನ ಏನ್ರಿ ಮಾಡ್ಬೇಕತಿ ಹೇಳ್ರಿ ಹೇಳು ನಾ ಯಾರಿಗೆ ಮಾಡಿಲ್ಲಪ್ಪ ಮೋಸ ಎಲ್ಲಿ ನೀವಿಬ್ರು ನನಗ ಮೋಸ ಮಾಡ್ತೀರಂತ ಅಂಜಿಕೆ ಹತ್ತು ಬಿಟ್ಟತ್ ನಂಗೆ ಅಲ್ಲ ಸಿಂಗಾರಿ ಹಂಗಾರು ಮೋಸ ಮಾಡೋದು ಇತ್ತಂದ್ರೆ ನಾ ಸತ್ತು ಹೋದಂಗ ತಿಳ್ಕೊನಿ ಮೊದಲ ಕೆಲಸ ಮಾಡ್ಲಿ ಮಗನ ಮೊದಲು ಸತ್ತು ಹೋಗ್ಲಿ ನಾನು ಸಿಂಗಾರ್ ಇಬ್ಬರು ಕೂಡ ಸಂಸಾರ ಮಾಡ್ತೀವಿ
ಅಲ್ಲಿ ಮಗನ ಡಾಕ್ಟರ್ ಟೇಲರ ನಾನು ಸಾಯಿಸ್ಗಿಸಿಂದ ಇಬ್ರು ಸಂಸಾರ ಮಾಡ್ಬೇಕಂತೀರ ಇನ್ನು ತಡ್ಕೊಳಕ್ಕಾಗಲ್ಲ. ಸಿಂಗಾರಿ ನೀನು ಕೇಳ್ತಿಲಿ ಮಗನ, ನಾ ಹೇಳ್ತೀನಿ ಕೇಳಿ ನೀನು ಬದುಕು ದಾರಿನ. ಒಂದು ಮಾತು ಹೇಳ್ತೀನಿ ಕೇಳಿಲಿ, ನಿನ್ನ ಜೀವನನ ಬೇರೆ ಐತಿ, ನಿನ್ನ ಉದ್ಯೋಗನ ಬೇರೆ ಐತಿ. ಕಮ್ಗ ಡಾಕ್ಟ್ರಿಗೆ ಉದ್ಯೋಗ ಐತಿ, ಉದ್ಯೋಗ ಮಾಡ್ಕೊತ ಹೋಗ. ಎದಕ್ಕೆ ಈ ಕಡೆ ಈ ಸಿಂಗಾರಿ ಬೇನ್ ಹತ್ತಿದಿ? ನಾನು ಆಕಿನು ಸದ್ಯದಾಗ ಮದುವೆ ಆಗಾರದೀವು. ನೀ ಯಾಕೆ ವಿಚಾರ ಮಾಡ್ಲತ್ತಿದ್ದಿ? ಈ ಊರಲ್ಲ ಮುಂದಿನ ಊರಾಗ ನಿನ್ನ ಹುಡುಗಿ ಸಿಗ್ತಾಳೆ. ಆಕಿ ಬಿಡಕ್ಕೆ ಚಿಂತಿ, ನಾ ಅದನ್ನಕ್ಕೆ ಹಿಂದೆ ದಾರಿಗೆ ಮಾಡಕ್. ಎಷ್ಟು ಚಂದ ತಿಳುವಳಿಕೆ ಹೇಳಕತ್ತಿಲ್ಲ ಮಗನ. ಈ ಟೇಲರ್ ಬಿಟ್ಟಿ ಮಗ ಬಿಟ್ಟಿ ಚುಡಿದಾರ ಹೊಲದ ಆ ಸೆಟ್ಟಿ ಮಗಳು ಬುಟ್ಟ್ಯಾಗ ಹಾಕೊಂಡಾನಂದ್ರ ಈ ಮಗನ ಬಿಡಬಾರ್ದ್ರಿ. ಬಂದ ಬಿಡ್ಲಿ ಮಗನ, ಯಾರ್ದು ಏನಾಕೈತಿ ನೋಡಿ ಮಗನ. ಊರ್ ಬಿಟ್ಟು ಬಂದು ಊರಿಗೆ ಬಂದದ ಮಗ. ನಿನಗ ಎಷ್ಟು ಪೊಗರ್ ಐತಿ ಅಂದ್ರೆ ನಾ ಇದ ಊರಾಗ ಬೆಳೆದವ್ ನನಗೆಷ್ಟು ಪೊಗರ್ ಇರಬಾರ್ದ. ಅಲೇ ಟೇಲರ್ ನನ್ನ ಮಗನ, ನೀ ಊರು ಒಂದ ನೀರು ಕುಡ್ದಿರ್ಬೋದ, ನಾ ವರ್ಷಕ್ಕೆ 10 ಊರು ನೀರು ಕುಡ್ದು ಬಂದಾನೆ. ನನಗೆ ಎಷ್ಟು ಇರಬಾರ್ದ? ಬಾರ್ಲೇ ಮಗನ. ತಡ್ಕೋರ್ ಅದೇನ ಅಂತಾರಲ್ಲ, ಚಿತ್ತಿ ಮಳ್ಯಾಗ ನಾಯಿ ನಾಯಿ ಗಂಡ ನಾಯಿ ಗಂಟು ಬಿದ್ದಂಗ ಇವ್ಯಾಡೋ ನನಗೆ ಗಂಟು ಬಿದ್ದಾವಲ್ಲ ಅಂತೀನಿ. ತಡ್ಕೋರ್ಲಿ, ನಿಮ್ಮಿಬ್ಬರ ಕಡೆ ತಾಕತ್ ಎಷ್ಟೈತೆ ಅಂತ ನನಗೆ ಗೊತ್ತೈತಿ. ಈಗ ನೋಡ, ನನ್ನ ಹಣೆ ಬರ್ದಾಗ ಯಾವ್ದು ಹೆಸರು ಇರ್ತೈತಿ, ನಾವು ಮದುವೆ ಹಾಕಿನಿ. ಸುಮ್ಮನೆ ಕಚ್ಚಾಡಬೇಡ್ರಿ, ಅಲ್ಲಿ ತನ ತಡ್ಕೋರಿ. ಹಂಗ ಹೋದ್ರೆ ಹೆಂಗ ಸಿಂಗಾರಿ? ಶುರು ಮಾಡ ನೀನು ತಂಬೂರಿ. ಹಾ ತಂಬೂರಿ ತಾಳ. ಹಾ ಎಬಸ್ಲ ಯಪ್ಪ ಎತ್ತಾಗ ಇದರ್ದೇಕು ಚಾಲು ಕರ. ಇಲ್ಲ ಚಂದ ಐತಿ ನಿನ್ನ ಮೈಗನ, ಬಿಡಿ ಮಿಕ್ಸ ಹಚ್ಚು ಮೈ ತೊಳೆದನ, ಸೌಂದರ್ಯದಾದ ನೀ ಬಿಂಬಿನ, ಸದ ಹೊಡಿತಿ ಬಾಲಗಂಡ ಸರಗಿನ, ಹುಡುಗೂರ ತಿಂಡಿ ಎಡದನ.
ಭಾಗ್ಯ ಮಕ್ಕೊಂಡ ತಡಿ ಎಬಸ್ಕೊಂಡ್ ಬರ್ತಲಿಕ್ಕಿಲ್ಲ ಅವ್ರ ನನಗ ಕೊಡ್ತಾರ ಅಂಬಿಕಾ ಅಂಬಿಕಾ ನಿಲ್ಲಿ ಮನೋಜ್, ಅವಸರದಲ್ಲಿ ಎಲ್ಲಿಗೆ ಹೋಗ್ತಾ ಇದ್ರಲ್ಲ ಅವ್ರು ಹಾರ ಹಾಕೋಕಂತ ಬರ್ತಾ ಇದ್ದಾರೆ. ಏನು ಜಯಲತಾ, ನೀನು ತುಂಟತನದ ಮಾಡಿದ್ರೆ ನಾನು ಕಾಲೇಜಲ್ಲೇ ಭೇಟಿ ಆಗಲಿಲ್ಲ. ಚೆನ್ನಾಗಿದ್ದೇನೆ, ಆದ್ರೆ ಏನ್ ಮಾಡೋದು, ಒಂದೇ ಊರಲ್ಲಿ ಇಬ್ರು ಇದ್ಕೊಂಡ್ರು ಕೂಡ ಒಂದಿನ ನಾವ್ ಇಬ್ರು ಸರಿಯಾಗಿ ಭೇಟಿನೇ ಆಗಿಲ್ಲ. ನೀನು ಓದುವ ಅಭ್ಯಾಸ ಹೀಗೆ ನಡೆಯಿತು ಜಯಲತಾ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ತುಂಬಾ ಪುಣ್ಯವಂತರು. ನಿಮ್ಮ ಓದೇನೋ ಚೆನ್ನಾಗಿ ಆಗಿ ನೀವು ನೌಕರಿ ತೆಗೆದುಕೊಂಡ್ರಿ. ನಿಮ್ಮ ಕನಸು ಇಂದು ಹಸನವಾಗಿ ಹೋಯಿತು. ಜಯಲತಾ, ನಾನು ಸೈನಿಕನಾಗಿ ಬಂದಿರುವ ಈಗ ಸೈನಿಕನಾಗಿ ಪಡೆದಿರುವ ಈ ಉದ್ದೇಶವನ್ನು ನೀನು ನೌಕರಿಯನ್ನು ಯಾವುದು ಮಾಡುತ್ತಿದ್ದೆ ಈಗ? ಆಸಕ್ತಿಯಿಂದ ಓದಿದ್ದೀನಿ ನಿಜ, ಆದ್ರೆ ಜೀವನದಲ್ಲಿ ನಿಶಕ್ತಿಯಿಂದ ಬದುಕ್ತಾ ಇದ್ದೀನಿ. ನೀನು ಜಮೀನ್ದಾರ ತಂಗಿರುವಾಗ ನಮ್ಮತ್ತ ದಾರಿ ಹರಿದು ಕೊಡಲ್ಲ ತಂಗಿ ನೀನು. ಮತ್ತೇನ್ ಮಾಡೋದು, ನನ್ನ ಜೀವನವೇ ಹೀಗಿದೆ. ಚಿಕ್ಕ ವಯಸ್ಸಿನಲ್ಲಿ ನಾನಂತರೂ ತಂದೆ ತಾಯಿಗಳನ್ನು ಕಳೆದುಕೊಂಡೆ. ಪ್ರೀತಿ ಮಮಕಾರ ತೋರಿಸುವ ಅಣ್ಣನೇ ನನ್ನ ಮೇಲೆ ಅಕ್ಕರೆ ತೋರಿಸದೆ ಹೋದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿದೆ. ಆಯ್ತು ಜಯಲತಾ, ನಿನ್ನ ಆಶೆಯಂತೆ ಆಗಲಿ. ನಿನ್ನ ಪ್ರೀತಿ ಮಾಡ್ತೀನಿ ಚೆನ್ನ, ನನ್ನ ಹೃದಯದ ಗೋಳಿಯಲ್ಲಿ ದೇವತೆ ಹೇಗೆ ಪೂಜೆ ಮಾಡ್ತೀನಿ ನಿನ್ನ. ತಂಗಾಡಿಯೇ ತಂಗಾಡಿಯೇ ನೀನೊಂದಿಗೋ ನನಗಾಗಿ ನಿನ್ನ ಕಣ್ಣಿನ ನಿನ್ನ ಕಣ್ಣಿನ ನೆನಪೆಯಾಗಿ ನಾನು ಕಾಯುವೆ. ವಿಷ್ಣು ಮಳೆಯೇ ನಾ ಸೇರುವೆ. ನಿನ್ನ ಕಣ್ಣಿನ ನಾನು ಕಾಯುವೆ. ಬಿಸಿಲು ಮಳೆಗೆ ನಿನ್ನ ಕಣ್ಣಿನ ನಾನು ಕಾಯುವೆ.
ಅಂದ್ರ ಬಾಳ ಕಾಳಜಿ ನಾ ಅಂದ್ರ ಬಾಳ ಕಾಳಜಿ ಜೀವ ಹೋದ್ರೆ ಚಿಂತಿಲ್ಲ ಯಾರಿಗೂ ಕಳಗಲ್ಲ ಇಲ್ಲ ಬರ್ತಾರೆ ಚಿಂತಿಲ್ಲ ಓ ನನಗೆ ನೀನು ನಿನಗೆ ನಾನು ಕೂಡಿ ಮಾಡೋಣ ಒಪ್ಪಿಗೂಡಿ ನನಗೆ ನಾವು ಪ್ರೀತಿ ಮಾಡೋಣ ನನಗೆ ನೀನು ನಿನಗೆ ನಾನು ಕೂಡಿ ಮಾಡೋಣ ಒಪ್ಪಿಗೂಡಿ ನನಗೆ ನಾವು ಪ್ರೀತಿ ಮಾಡೋಣ ಇಲ್ಲ ಬರ್ತಾರೆ ಎಲ್ಲ ಬರ್ತಾರೆ ಓ ನನ್ನ ಪ್ರೀತಿ ಸೋಗಲ್ಲ ನೀರಿಗೆ ಏನಿಲ್ಲ ನನ್ನ ಬಿಡಲಿಲ್ಲ ಇಲ್ಲ ಮುಳ್ಳ ನೀನ ನನಗೆಲ್ಲ ಓ ನನಗೆ ನೀನು ನಿನಗೆ ನಾನು ಕೂಡಿ ಮಾಡೋಣ ಕೂಡಿ ಕೂಡಿ ನಾವು ಪ್ರೀತಿ ಮಾಡೋಣ ನನಗೆ ನೀನು ನಿನಗೆ ನಾನು ಕೂಡಿ ಮಾಡೋಣ ಕೂಡಿ ಕೂಡಿ ನನಗೆ ನಾವು ಪ್ರೀತಿ ಮಾಡೋಣ ಲಾ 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 ಹೇ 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 ಆಯ್ತು ಜಯಲಲಿತಾ ನಡೆ ನೀನು ಹೋಗೋಣ. ಜೈ ಬನ್ನಿ. ಟೈಮ್ ಅಟ್ಟಾಗಿತ್ತಪ್ಪಿ ಅಲ್ಲ ಟೈಮ್ ಅಟ್ಟಾಗಿತ್ತು ಅನ್ನಿ ಇಲ್ಲ ನಾ ಹೇಳ್ತೀನಿ ನಾ ಮಾತಾಡಲ್ಲ ಅವನ್ ಮಾತು ಕೇಳ್ತಾನ ಅಳೆ ಬಿಟ್ಟ ಬರ್ತೀಯಂಗ ಓಳ ಬಿಟ್ಟ ಅಳತೀಯಂಗ ಒಳ್ಳೆ ಬರ್ತಾನ ಗೆಳತಿನಿಂದ ಜಗಳ ಹತ್ತ ಬೇಡ ಜಗಳ ಹತ್ತ ಬೇಡ